ಹಲೋ ಲೇಡೀಸ್, ಎಲ್ಲ ಹೇಗಿದ್ದೀರಾ? ಇವತ್ತಂತೂ ಸೂಪರಾದ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಎಲ್ರಿಗೂ ಇಷ್ಟ ಆಗೋ ಥರ ಇದು ಬಾಸ್ಮತಿ ಅಕ್ಕಿಯಿಂದ ಮಾಡೋದು ಬಾಸ್ಮತಿ ಮಿಲ್ಕ್ ರೈಸ್. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಟೇಸ್ಟು, ಅದು ಎಸ್ಪೆಷಲಿ ಕೋಕೋನಟ್ ಮಿಲ್ಕ್ ಹಾಕಿ ಮಾಡೋದ್ರಿಂದ ಟೇಸ್ಟ್ ಅಂತೂ ಆಸಮ್ ಆಗಿರುತ್ತೆ. ಉದುದ್ರಾಗಿ ಒಳ್ಳೆ ಗ್ರೈನ್ಸ್ ಹೆಂಗಿರುತ್ತೆ ಗೊತ್ತಾ? ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಒಂದು ಕಡಾಯಿ ಇಟ್ಬಿಟ್ಟು 2 ಟೀ ಸ್ಪೂನಷ್ಟು ಬಟರ್ ಹಾಕಿ, ಒಂದು ಸ್ವಲ್ಪ ಖಾರಕ್ಕೆ ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಶುಂಠಿ, ಸಣ್ಣದಾಗಿ ಹೆಚ್ಚಿದಂಥ ಈರುಳ್ಳಿ, ಸಣ್ಣದಾಗಿ ಹೆಚ್ಚಿದಂಥ ಪುದೀನ ಹಾಕ್ಬಿಟ್ಟು ಒಂದು ರೌಂಡು ಫ್ರೈ ಮಾಡಬೇಕು. ಸ್ವಲ್ಪ ಹಸಿ ವಾಸನೆ ಹೋಗಬೇಕು ಈರುಳ್ಳಿದು, ಅಲ್ಲಿವರೆಗೂ ಫ್ರೈ ಮಾಡಿ ತರಕಾರಿಗಳನ್ನ ಫೈನಾಗಿ ಸ್ಲಿಟ್ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಕ್ಯಾರೆಟು, ಆಲೂಗೆಡ್ಡೆ, ಕ್ಯಾಪ್ಸಿಕಮ್ ಎಲ್ಲ ಈ ಥರ ಲೆಂತಿಯಾಗಿ ಸ್ಲಿಟ್ ಮಾಡಿ ಹಾಕಿದ್ರೆ ನೋಡಲಿಕ್ಕೂ ತುಂಬ ಚೆನ್ನಾಗಿರುತ್ತೆ, ಬೇಗ ಬೇಯುತ್ತೆ. ನಿಮ್ಗೆ ಯಾವ ತರಕಾರಿ ಬೇಕೋ ಅದನ್ನು ಸೇರಿಸ್ಕೋಬೋದು. ನಾನಿಲ್ಲಿ ಬೀನ್ಸು, ಕ್ಯಾರೆಟು, ಬಟಾಣಿ, ಆಲೂಗೆಡ್ಡೆ ಸೇರಿಸಿದ್ದೀನಿ. 1 ಕಪ್ಪು ಕೋಕೋನಟ್ ಮಿಲ್ಕು, 2 ಕಪ್ಪು ನೀರು ಅಳತೆ, ಟೋಟಲ್ 3 ಗ್ಲಾಸ್ ಹಾಕ್ಬಿಟ್ಟು ಚೆನ್ನಾಗಿ ಕುದಿಯಕ್ಕೆ ಬಿಡಬೇಕು. ಇದು ಕುದೀತಾ ಇದ್ದಂಗೆ 10 ನಿಮಿಷಕ್ಕೆ ಮುಂಚೆನೇ ನಾನು ಇಂಡಿಯಾ ಗೇಟ್ ಬಾಸ್ಮತಿ ರೈಸನ್ನು ನೆನೆಸಿಟ್ಟಿದ್ದೆ, ಅದನ್ನು ಸೇರಿಸ್ತಾ ಇದ್ದೀನಿ. 1 ಕಪ್ಪಷ್ಟು ರೈಸ್ ಇದೆ ಇದರಲ್ಲಿ. ಸೊ 1 ಕಪ್ಗೆ 3 ಕಪ್ಪು ನೀರು, ಅದರಲ್ಲಿ 1 ಕಪ್ ಕೋಕೋನಟ್ ಮಿಲ್ಕು, 2 ಕಪ್ಪು ಪ್ಲೇನ್ ವಾಟ್ರು, ಆ ಅಳತೆಯಲ್ಲಿ ಮಾಡಬೇಕು. ಸಖತ್ತಾಗುತ್ತೆ. ನೀವು ಸ್ಟಾರ್ಟಿಂಗೇ ವಿಡಿಯೋದಲ್ಲಿ ನೋಡಿದ್ರಲ್ವ ಎಷ್ಟು ಗ್ರೈನಾಗಿ ಹೆಂಗೆ ಬರುತ್ತೆ ಅಂತ, ಅದೇ ಥರನೇ ಬರುತ್ತೆ. ಮತ್ತು ತುಂಬ ರುಚಿಯಾಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ. ರೆಗ್ಯುಲರಾಗಿ ನಾವು ರುಬ್ಬ ಹಾಕಿ ಮಾಡೋ ಪಲಾವ್ಗಿಂತ ಈ ಥರ ಒಂದು ಸತಿ ಸುಲಭವಾಗಿ ಮಾಡ್ಕೋಬೋದು. ನಾನಿಲ್ಲಿ ಹೋಲ್ ಮಸಾಲ, ಅದೇ ಬೇಸಿಕ್ ಮಸಾಲ, ಚಕ್ಕೆ, ಲವಂಗ ಅದನ್ನೆಲ್ಲ ಇವಾಗ ನಾನು ಸೇರಿಸೋದಿಲ್ಲ, ಲಾಸ್ಟಲ್ಲಿ ತುಪ್ಪದಲ್ಲಿ ಸ್ವಲ್ಪ ಫ್ರೈ ಮಾಡಿ ಹಾಕ್ತಾಯಿದ್ದೀನಿ. ಸಖತ್ ಫ್ಲೇವರ್ ಆಗಿರುತ್ತೆ, ತುಂಬ ಟೇಸ್ಟಿಯಾಗೂ ಬರುತ್ತೆ. ಓಕೆನಾ? ಇವಾಗ ರೆಡಿಯಾಗಿದೆ. ನಾನು ಹೇಳ್ದಂಗೆ ಈಗ ಒಂದು ಬಾಣಲೆ ಇಟ್ಬಿಟ್ಟು, ಅಂದರೆ ಒಗ್ಗರಣೆ ಸೌಟ್ ಇಟ್ಬಿಟ್ಟು, ಹೋಲ್ ಬೇಸಿಕ್ ಮಸಾಲ, ಒಂದು ಪೈನಾಪಲ್ ಹೂವು, ಒಂದು ಏಲಕ್ಕಿ, ಒಂದು ಚಕ್ಕೆ, ಒಂದು ಲವಂಗ, ಇಷ್ಟನ್ನೂ ಫ್ರೈ ಮಾಡಿ ಸೇರಿಸ್ತಾ ಇದ್ದೀನಿ. ಆಮೇಲೆ ಸಣ್ಣದಾಗಿ ಹೆಚ್ಚಿದಂಥ ಕೊತ್ತಂಬರಿ ಸೊಪ್ಪು. ನಿಮಗೆ ಇನ್ನೂ ಟೇಸ್ಟ್ ಎನ್ಹಾನ್ಸ್ ಮಾಡೋಕ್ಕೆ ನೀವು ಗೋಡಂಬಿ ಮತ್ತು ದ್ರಾಕ್ಷಿನ ನಾವು ಮಸಾಲ ಫ್ರೈ ಮಾಡಿದ್ವಲ್ಲ ಆಗಲೇ ಹಾಕಿ ಫ್ರೈ ಮಾಡಿ ಹಾಕಿದ್ರು ಇನ್ನೂ ಟೇಸ್ಟ್ ಸಖತ್ತಾಗಿರುತ್ತೆ. ಓಕೆನಾ ಫ್ರೆಂಡ್ಸ್? ಮತ್ತೆ ಬೇರೆ ವಿಡಿಯೋದಲ್ಲಿ ಸಿಗ್ತೀನಿ. ಅಂಟಿಲ್ ದೆನ್ ಟೇಕ್ ಕೇರ್ ಫ್ರೆಂಡ್ಸ್, ಬಾಯ್.